ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಗೌರ್ಮೆಂಟ್ ಜಾಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತಿಳಿಸ್ಕೊಡ್ತಾ ಇರೋದು ಇಂಟರ್ನ್ಯಾಷನಲ್ ಈ ಖಾಲಿ ಇರ್ತಕ್ಕಂತ ಹುದ್ದೆಯ ಸರ್ವೆವನ್ನ ನಾವು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಕೊನೆವರೆಗೂ ನೋಡ್ತಾ ಇರಿ ಫ್ರೆಂಡ್ಸ್. ನೀವಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಹಿಟ್ ಮಾಡಿ. ಹಾಗೆ ನಾವು ಹಾಕುವಂತ ಎಲ್ಲ ವಿಡಿಯೋಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಕೊಚ್ಚಿನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ ಅಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ನೀಡಿದ್ದಾರೆ, ಅದು ರಿಕ್ರೂಟ್ಮೆಂಟ್ ರಿಲೇಟೆಡ್ ಆಗಿ. ಸೊ ರಿಕ್ರೂಟ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಡೇಟೆಡ್ 8/1/2020 ಅಂತ. ಸೊ ಈ ಅಡ್ವರ್ಟೈಸ್ಮೆಂಟ್ ಅನ್ನ ಡೀಟೇಲ್ ಆಗಿ ತಿಳ್ಕೊಳ್ಳೋಣ, ಬನ್ನಿ. ಇಲ್ಲಿ ಕರೆದಿರುವಂತಹ ಹುದ್ದೆ ಬಂದ್ಬಿಟ್ಟು ಜೂನಿಯರ್ ಅಸಿಸ್ಟೆಂಟ್ ಗ್ರೇಡ್ 2 ಟ್ರೈನಿ ಅಂತ. ಸೊ ಎರಡನೇ ಹುದ್ದೆ ಜೂನಿಯರ್ ಅಸಿಸ್ಟೆಂಟ್ ಗ್ರೇಡ್ 3 ಟ್ರೈನಿ ಅಂತ. ಸೊ ತಲಾ 7 ವೇಕೆನ್ಸಿಗಳಲ್ಲಿ ನೋಡಬಹುದು ಸ್ನೇಹಿತರೆ. ಸೊ ಇದು ಆನ್ಲೈನ್ ಮೂಲಕ ಇದು ಎಲ್ಲ ರಿಕ್ರೂಟ್ಮೆಂಟ್ ಪ್ರೊಸೆಸ್ ನಡೆಯುತ್ತೆ ಸ್ನೇಹಿತರೆ, ಅಂದ್ರೆ ಆನ್ಲೈನ್ ಅಪ್ಲಿಕೇಶನ್ ಮೂಲಕ ಇದು ನಡೆಯುತ್ತೆ ಸ್ನೇಹಿತರೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊನೆ ದಿನಾಂಕ ಬಂದ್ಬಿಟ್ಟು 31/1/2020, ಅಂದ್ರೆ ಜನವರಿ 31 ಕೊನೆ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಸೊ ಒಂದೇ ಹುದ್ದೆ ಜೂನಿಯರ್ ಅಸಿಸ್ಟೆಂಟ್ ಗ್ರೇಡ್ 2 ಟ್ರೈನಿ ವೇಕೆನ್ಸಿಗಳು ಹೇಳಿದಾವ ಅಂತ ಹೇಳಿದ್ವಿ. ಇವ್ರದ್ದು ಪೇ ಸ್ಕೇಲ್ ಬಂದ್ಬಿಟ್ಟು 23,000 ಇರುತ್ತೆ ಸ್ನೇಹಿತರೆ. ಎಜುಕೇಶನಲ್ ಕ್ವಾಲಿಫಿಕೇಶನ್ ಬೇಕಾಗಿರುವಂತದ್ದು ಗ್ರಾಜ್ಯುಯೇಷನ್ ಆಗಿರ್ಬೇಕು ಫಸ್ಟ್ ಕ್ಲಾಸ್. ಸೊ ಮಿನಿಮಮ್ 60% ಆದ್ರೂ ಆಗಿರ್ಬೇಕು. ಸ್ಪೆಷಲಿ ಇವರು ಫುಲ್ ಟೈಮ್ ಕೋರ್ಸ್ ಮಾಡಿರ್ಬೇಕು ಸ್ನೇಹಿತರೆ, ಪಾರ್ಟ್ ಟೈಮ್ ಆಗಿರಬಾರ್ದು. ಅದೇ ರೀತಿಯಾಗಿ ಏಜ್ ಲಿಮಿಟ್ ಬಂದ್ಬಿಟ್ಟು ಶಾಲ್ ನಾಟ್ ಬಿ ಎಕ್ಸಿಡ್ 25 ಇಯರ್ಸ್, ಅಂದ್ರೆ 25 ವರ್ಷಕ್ಕಿಂತ ಹೆಚ್ಚಾಗಿರ್ಬಾರ್ದು ಸ್ನೇಹಿತರೆ. 31/1/2020 ಈ ಡೇಟ್ ಅನ್ನ ನೋಡ್ಕೊಂಡ್ಬಿಟ್ಟು ಸೊ ನಿಮ್ದು ಏಜ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಬಿಡಿ. ಅದೇ ರೀತಿಯಾಗಿ ಅಪ್ಲಿಕೇಶನ್ಗಳ ಹಾರ್ಡ್ ಕಾಪಿ ಕಳಿಸುವ ಅವಶ್ಯಕತೆ ಇರುವುದಿಲ್ಲ ಸ್ನೇಹಿತರೆ, ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಅನ್ನ ಹಾಕಬೇಕು. ಅದೇ ರೀತಿಯಾಗಿ ಇದಾದ ನಂತರದಲ್ಲಿ ಅಪ್ಲಿಕೇಶನ್ ಹಾಕಿದ ನಂತರದಲ್ಲಿ ರಿಟರ್ನ್ ಟೆಸ್ಟ್ ಇರುತ್ತೆ, ಅದೇ ರೀತಿ ಇಂಟರ್ವ್ಯೂ ಕೂಡ ಇರುತ್ತೆ ಸ್ನೇಹಿತರೆ. ಈಗಾಗಲೇ ಹೇಳಿದ ಹಾಗೆ ಸೊ ಡಿಗ್ರಿಯಲ್ಲಿ ಫಸ್ಟ್ ಕ್ಲಾಸ್ 6 ತೆಗೆದುಕೊಂಡಿರ್ಬೇಕು, ಮಿನಿಮಮ್ 60% ಆದರೂ ನಿಮ್ಮ ಗ್ರಾಜ್ಯುಯೇಷನ್ ಅಲ್ಲಿ ಆಗಿರಬೇಕು ಸ್ನೇಹಿತರೆ. ಸೊ ಇದರಲ್ಲಿ ಎಷ್ಟು ಅಪ್ಲಿಕೇಶನ್ ಬಂದಿದ್ದಾವೋ ಅದರಗಳ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ, ಅದಾದ್ಮೇಲೆ ರಿಟರ್ನ್ ಟೆಸ್ಟ್ ಆಮೇಲೆ ಇಂಟರ್ವ್ಯೂ ಇರುತ್ತೆ ಸ್ನೇಹಿತರೆ. ಸೊ ರಿಟರ್ನ್ ಟೆಸ್ಟ್ ಅಲ್ಲಿ ಆಮೇಲೆ ನಿಮ್ದು ಮಾರ್ಕ್ಸ್ಗಳ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ಮಾಡಿದಂತ ಕ್ಯಾಂಡಿಡೇಟ್ಸ್ಗಳನ್ನ ಇಂಟರ್ವ್ಯೂಗೆ ಕರೀತಾರೆ ಸ್ನೇಹಿತರೆ. ಇಂಟರ್ವ್ಯೂ ಸಂದರ್ಭದಲ್ಲಿ ನೀವು ಅಪ್ಲಿಕೇಶನ್ ಹಾಕಿರ್ತಿರಲ್ಲ, ಆ ಅಪ್ಲಿಕೇಶನ್ ಪ್ರಿಂಟ್ಔಟ್ ತಕ್ಕೊಂಡ್ಬಿಟ್ಟು ನಿಮ್ ಸಿಗ್ನೇಚರ್ ಮಾಡಿಬಿಟ್ಟು ಅಲ್ಲಿ ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಂದರ್ಭದಲ್ಲಿ ನಿಮ್ದೇನಾದ್ರೂ ತಪ್ಪು ಕಂಡು ಬಂದ್ರೆ ಇಂಟರ್ವ್ಯೂಗೆ ಅಲೋ ಮಾಡೋದಿಲ್ಲ ಸ್ನೇಹಿತರೆ. ಸೊ ಸೆಲೆಕ್ಟ್ ಆದ ಕ್ಯಾಂಡಿಡೇಟ್ಸ್ ಗಳಿಗೆ ಮೆಡಿಕಲ್ ಫಿಟ್ನೆಸ್ ಏನು ಅದನ್ನು ಚೆಕ್ ಮಾಡ್ತಾರೆ ಸ್ನೇಹಿತರೆ. ಅದಾದ ನಂತರದಲ್ಲಿ ನಿಮಗೆ ಟ್ರೈನಿಂಗ್ ಕೂಡ ನೀಡಲಾಗುತ್ತೆ. ಟ್ರೈನಿಂಗ್ ಟೈಮ್ ಅಲ್ಲಿ 17,500 ಪರ್ ಮಂತ್ ನೀಡಲಾಗುತ್ತೆ ಸ್ನೇಹಿತರೆ. ಟ್ರೈನಿಂಗ್ ಪೀರಿಯಡ್ ಬಂದ್ಬಿಟ್ಟು ನಾರ್ಮಲಿ 1 ವರ್ಷ ಇರುತ್ತೆ ಸ್ನೇಹಿತರೆ. ಸೊ ನಿಮಗೆ ತಿಳಿದಿರೋ ಹಾಗೆ ಏರ್ಪೋರ್ಟ್ ಕಂಟಿನ್ಯೂಸ್ ಆಗಿ ಆಪರೇಟ್ ಆಗುವಂತದ್ದು ಇರುತ್ತೆ, ಅದಕ್ಕೋಸ್ಕರ ಶಿಫ್ಟ್ಸ್ ಗಳು ಇರುತ್ತೆ ಸ್ನೇಹಿತರೆ. ಶಿಫ್ಟ್ಸ್ ಗಳು ಈ ರೀತಿಯಾಗಿವೆ, 6 AM ಇಂದ 2 PM ವರೆಗೂ, 2 PM ಇಂದ 10 PM ವರೆಗೂ, 10 PM ಇಂದ 6 PM, ಅಂದ್ರೆ ಮೂರು ಏನು ಶಿಫ್ಟ್ಸ್ ಗಳಿರುತ್ತೆ ಸ್ನೇಹಿತರೆ. ಈ ಶಿಫ್ಟ್ಸ್ ಅಲ್ಲಿ ಯಾವ್ದಾದ್ರು ಒಂದು ಹಾಕಿದ್ರು ಕೂಡ ನೀವು ಹೋಗ್ಲಿಕ್ಕೆ ರೆಡಿ ಇರ್ಬೇಕಾಗತ್ತೆ ಸ್ನೇಹಿತರೆ. ಇನ್ನು ಎರಡನೇ ಹುದ್ದೆ ಜೂನಿಯರ್ ಅಸಿಸ್ಟೆಂಟ್ ಗ್ರೇಡ್ 3 ಟ್ರೈನಿ ಅಂತ, ಇದರಲ್ಲಿ ಕೂಡ ವೇಕೆನ್ಸಿ ಹೇಳಿದಾವ ಅಂತ ಹೇಳಿದ್ದೀವಿ. ಪೇ ಸ್ಕೇಲ್ ಬಂದ್ಬಿಟ್ಟು 18,000 ಹಿಡಿದು 48,500 ವರೆಗೂ ಇರುತ್ತೆ ಸ್ನೇಹಿತರೆ. ಎಜುಕೇಶನಲ್ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್. ಸೊ ಫಸ್ಟ್ ಕ್ಲಾಸ್ ಅಲ್ಲಿ ನಿಮ್ದು ಆಗಿರ್ಬೇಕು ಸ್ನೇಹಿತರೆ, ಮಿನಿಮಮ್ 60% ಅದ ಆಗಿರ್ಬೇಕು. ಅದೇ ರೀತಿಯಾಗಿ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಹೊಂದಿರಬೇಕು. ಆಮೇಲೆ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ಗಳನ್ನು ಇಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ಹೈಟ್ ಟು 165 cm, ವೇಟ್ ಟು 55 kg, ಚೆಸ್ಟು ವಿದೌಟ್ ಎಕ್ಸ್ಪ್ಯಾನ್ಷನ್ ಮಿನಿಮಮ್ 81 cm, ವಿತ್ ಎಕ್ಸ್ಪ್ಯಾನ್ಷನ್ 5 cm. ಅದೇ ರೀತಿಯಾಗಿ ಫಿಸಿಕಲ್ ಡಿಫಾರ್ಮಿಟಿ ಏನು ಇರಬಾರ್ದು, ಅಂದ್ರೆ ಯಾವುದೇ ತೊಂದರೆಗಳು ಇರಬಾರ್ದು ಸ್ನೇಹಿತರೆ. ಇನ್ನು ಐ ಸೈಟ್ ಬಂದ್ಬಿಟ್ಟು 6/6 ಇರಬೇಕು ಸ್ನೇಹಿತರೆ. ನಿಯರ್ ವಿಷನ್ N5 ಇರಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ಹಿಯರಿಂಗ್ ನಾರ್ಮಲ್ ಆಗಿರಬೇಕು, ಸ್ಪೀಚು ನಾರ್ಮಲ್ ಆಗಿರಬೇಕು, ಆಮೇಲೆ ಆರ್ಗ್ಯಾನಿಕ್ ಕ್ರೋನಿಕ್ ಡಿಸೀಸಸ್ ಯಾವು ಇರಬಾರ್ದು ಸ್ನೇಹಿತರೆ. ಅದೇ ರೀತಿಯಾಗಿ ಮೆಡಿಕಲಿ ಫಿಟ್ ಆಗಿರ್ಬೇಕು. ಏಜ್ ಲಿಮಿಟ್ ಬಂದ್ಬಿಟ್ಟು 25 ವರ್ಷಕ್ಕಿಂತ ಒಳಗಡೆ ಇರಬೇಕು ಸ್ನೇಹಿತರೆ. 31/1/2020 ಈ ಡೇಟ್ ಅನ್ನ ನೋಡ್ಕೊಂಡ್ಬಿಟ್ಟು 25 ವರ್ಷದ ಒಳಗಡೆ ಇದಿರೋ ಇಲ್ಲೋ ಚೆಕ್ ಮಾಡ್ಕೊಂಡ್ಬಿಡಿ ಒಂದ್ಸತಿ. ಸೊ ಇಲ್ಲಿ ಕೂಡ ರಿಟರ್ನ್ ಟೆಸ್ಟ್ ಮತ್ತೆ ಇಂಟರ್ವ್ಯೂ ಇರುತ್ತೆ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ಫಿಸಿಕಲ್ ಟೆಸ್ಟ್ ಇರುತ್ತೆ. ಫಿಸಿಕಲ್ ಟೆಸ್ಟ್ ಅನ್ನ ನೀವು ಪಾಸ್ ಆದ ನಂತರದಲ್ಲಿ ಉಳಿದಂತ ಟೆಸ್ಟ್ ಗಳನ್ನ ಮಾಡ್ಲಿಕ್ಕೆ ಬಿಡ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಕಟ್ ಆಫ್ ಮಾರ್ಕ್ಸ್ ಶಾರ್ಟ್ ಲಿಸ್ಟ್ ಆದಂತ
ಕ್ಯಾಂಡಿಡೇಟ್ಸ್ ಗಳಿಗೆ ಇಂಟರ್ವ್ಯೂ ಕೂಡ ಇರುತ್ತೆ ಅಂತ ಹೇಳಿದ್ವಿ. ಈ ಇಂಟರ್ವ್ಯೂ ಸಂದರ್ಭದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಅವರು ನಡೆಸಲಾಗುತ್ತೆ ಸ್ನೇಹಿತರೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳನ್ನ ಅಲ್ಲಿ ನೋಡಲಾಗುತ್ತೆ, ಪರಿಶೀಲನೆ ಮಾಡಲಾಗುತ್ತೆ. ಸೊ ಈ ಒಂದು ಹುದ್ದೆಗೂ ಕೂಡ ಶಿಫ್ಟ್ಸ್ ಗಳನ್ನ ನಾವು ನೋಡಬಹುದು ಸ್ನೇಹಿತರೆ. ಮೂರು ಶಿಫ್ಟ್ ಗಳಿರುತ್ತೆ, ಮುಂಜಾನೆ 6 ರಿಂದ ಮಧ್ಯಾಹ್ನ 2 ವರೆಗೂ, ಸೊ ಮಧ್ಯಾಹ್ನ 2 ರಿಂದ 10 ಗಂಟೆ, ರಾತ್ರಿ 10 ಗಂಟೆವರೆಗೂ, ರಾತ್ರಿ 10 ರಿಂದ ಸೊ ಮುಂಜಾನೆ 6 ಗಂಟೆವರೆಗೂ ಈ ರೀತಿ ಶಿಫ್ಟ್ ಇರುತ್ತೆ ಸ್ನೇಹಿತರೆ. ಯಾವ್ದಾದ್ರು ಶಿಫ್ಟ್ ನಿಮಗೆ ಅಸೈನ್ ಮಾಡಬಹುದು, ಅದಕ್ಕೆ ಮಾಡ್ಲಿಕ್ಕೆ ನೀವು ರೆಡಿ ಇರಬೇಕು. ಇನ್ನು ಅಪ್ಲಿಕೇಶನ್ ತುಂಬುವಂತ ವಿಧಾನ ಈ ರೀತಿಯಾಗಿದೆ. ಸ್ಟೆಪ್ 1 ನಲ್ಲಿ ಏನಿದೆ ಅಂದ್ರೆ www.cial.aero ಹೋಗ್ಬಿಟ್ಟು ಅಲ್ಲಿ ಕರಿಯರ್ಸ್ ಲಿಂಕ್ ಅನ್ನ ಸೆಲೆಕ್ಟ್ ಮಾಡ್ಕೊಬೇಕು. ಅಲ್ಲಿ ಅಡ್ವರ್ಟೈಸ್ಮೆಂಟ್ ಲಿಂಕ್ ಆಗ್ತಾ ಇರುತ್ತೆ, ಸೊ ಅಲ್ಲಿ ಯಾವ ಪೊಸಿಷನ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ಅದಾದ ನಂತರ ನೋಟಿಫಿಕೇಶನ್ ಸರಿಯಾಗಿ ನಾವು ಹೇಳಿದ್ದೀವಿ, ಇನ್ನು ಬೇಕಂದ್ರೆ ನಾವು ಡಿಸ್ಕ್ರಿಪ್ಷನ್ ನಲ್ಲಿ ನೀಡಿರ್ತೇವೆ, ಅದನ್ನ ಸರಿಯಾಗಿ ಓದ್ಕೊಂಬಿಡಿ. ಅದಾದ ನಂತರದಲ್ಲಿ ಯಾವ ಪ್ರೊಸೆಸ್ ಬಟನ್ನ ಒತ್ತಿ, ಅದಾದ್ಮೇಲೆ ಯೂಸರ್ ರಿಜಿಸ್ಟ್ರೇಷನ್ ಲಿಂಕ್ ಬರುತ್ತೆ, ಅದಾದ್ಮೇಲೆ ರಿಜಿಸ್ಟ್ರೇಷನ್ ಮಾಡಿ ಲಾಗಿನ್ ಮಾಡ್ಕೊಂಬಿಡಿ. ಅದಾದ ನಂತರದಲ್ಲಿ ರಿಜಿಸ್ಟ್ರೇಷನ್ಗೆ ಸೊ ಈ ಮೆಥಡ್ ಗಳು ಫಾಲೋ ಆಗುತ್ತೆ. ಸೊ ಮೊದಲೇ ಮೆಥಡ್ ಅಲ್ಲಿ ನೇಮು, ಡೇಟ್ ಆಫ್ ಬರ್ತ್, ಇಮೇಲ್ ಐಡಿ ನೀಡಲಾಗುತ್ತೆ. ಸೊ ಅದಾದ ನಂತರದಲ್ಲಿ ನಿಮ್ ಫೋಟೋ ಮತ್ತೆ ಸಿಗ್ನೇಚರ್ ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಫೋಟೋ ಬಂದ್ಬಿಟ್ಟು 150x200 ಪಿಕ್ಸೆಲ್ ಅಲ್ಲಿ ಇರಬೇಕು, 30 KB ಒಳಗಡೆ ಇರಬೇಕು ಮೆಮೊರಿ. ಸಿಗ್ನೇಚರ್ ಬಂದ್ಬಿಟ್ಟು 150x100 ಪಿಕ್ಸೆಲ್ ಅಲ್ಲಿ ಇರಬೇಕು, 30 KB ಕಡಿಮೆ ಸೈಜ್ ಇರಬೇಕು. ಅದಾದ್ಮೇಲೆ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಂಬಿಡಿ. ರಿಜಿಸ್ಟ್ರೇಷನ್ ಆದ ನಂತರದಲ್ಲಿ ಕಂಟಿನ್ಯೂ ಬಟನ್ ಅನ್ನ ಒತ್ತಿ, ಅದಾದ್ಮೇಲೆ ಸೊ ಯೂಸರ್ ನೇಮ್ ಪಾಸ್ವರ್ಡ್ ಅನ್ನ ಯೂಸ್ ಮಾಡ್ಕೊಂಬಿಟ್ಟು, ಸೊ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನಿಮ್ ಪೊಸಿಷನ್ ನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು, ಸೊ ಎಲ್ಲ ಡಿಟೇಲ್ಗಳನ್ನ ಸರಿಯಾಗಿ ತುಂಬಿಕೊಂಡ್ಬಿಟ್ಟು ಸೇವ್ ಬಟನ್ ಅನ್ನ ಮಾಡಿ ನಂತರದಲ್ಲಿ ಪ್ರಿವ್ಯೂ ಮಾಡ್ಕೊಂಬಿಡಿ. ಎಲ್ಲವೂ ಕರೆಕ್ಟ್ ಆಗಿದ್ದಾವೋ ಇಲ್ಲೋ ನಿಮ್ದು ಎಲ್ಲ ಡಿಟೇಲ್ಸ್ ಗಳಂತ ನೋಡ್ಕೊಂಬಿಟ್ಟು ಸಬ್ಮಿಟ್ ಮಾಡಿಬಿಡಿ. ಸೊ ಸಬ್ಮಿಟ್ ಮಾಡಿದ ನಂತರದಲ್ಲಿ ಯಾವುದೇ ಚೇಂಜಸ್ ಗಳನ್ನ ಮಾಡ್ಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳಿರ್ತವೆ, ಅವು ಸರಿಯಾಗಿ ಓದ್ಕೊಂಬಿಟ್ಟು ಅವನು ಎಕ್ಸೆಪ್ಟ್ ಮಾಡ್ಕೊಂಬಿಟ್ಟು ಸಬ್ಮಿಟ್ ಬಟನ್ ಅನ್ನ ಒತ್ತಿದ್ರೆ ನಿಮ್ದು ಅಪ್ಲಿಕೇಶನ್ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಕರೆದಂತ ಹುದ್ದೆಯ ಡಿಟೇಲ್ ಆದ ಮಾಹಿತಿ. ಸೊ ನಾವು ಕೊಟ್ಟಂತ ಮಾಹಿತಿ ಸರಿಯಾಗಿ ಇದೆಯಲ್ಲೋ ಒಂದ್ಸರಿ ಇನ್ನೊಂದ್ಸರಿ ತಿಳ್ಕೊಂಬಿಟ್ಟು ಅರ್ಥ ಮಾಡ್ಕೊಂಡು ನೀವು ಅರ್ಹರಾಗಿದ್ರೆ ಅಪ್ಲಿಕೇಶನ್ ಅನ್ನ ಹಾಕಿ. ಸೊ ಅಥವಾ ನಿಮ್ಗೆ ಗೊತ್ತಿರೋರು ಯಾರಾದರೂ ಇದಕ್ಕೆ ಅರ್ಹರಾಗಿದ್ರೆ ಪ್ಲೀಸ್ ಅವ್ರಿಗೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿಬಿಟ್ಟು ಅವರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೇಳಿ. ಥ್ಯಾಂಕ್ ಯು.